ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ದ ಪಾರ್ಟ್ 3 ಆಫ್ ಟ್ರಾವೆಲ್ ವಿತ್ ಮೀ ಟು ಕಾಶ್ಮೀರ್. ನಾವು ಬೆಳಗ್ಗೆ ಒಂದು 8 ಗಂಟೆಗೆ ಎದ್ದಾಗ ನಮಗೆ ಈ ವ್ಯೂ ಸಿಕ್ತು. ಬೆಳಗ್ಗೆನೆ ಇಂಥ ವ್ಯೂ ನೋಡೋಕ್ಕೆ ಪುಣ್ಯ ಮಾಡಿರಬೇಕಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಫುಲ್ ಸ್ನೋ, ಅದ್ರ ಮಧ್ಯೆ ಮೌಂಟೇನ್ಸ್, ಜಸ್ಟ್ ವಾವ್. ಸೊ ನಾವಿವತ್ತು ಹೋಗ್ತಾ ಇರೋದು ಗೊಂಡೋಲಾ ರೈಡ್ಗೆ. ಇಲ್ಲಿ ಗೊಂಡೋಲಾ ರೈಡಲ್ಲಿ ಫಸ್ಟ್ ಫೇಸ್ ಆ್ಯಂಡ್ ಸೆಕೆಂಡ್ ಫೇಸ್ ಇರುತ್ತೆ. ಫಸ್ಟ್ ಫೇಸಲ್ಲಿ ನಿಮಗೆ ಆ್ಯಕ್ಟಿವಿಟೀಸ್ ಇರುತ್ತೆ, ಲೈಕ್ ATV ಆರ್ ಸ್ಲೆಡ್ಜಿಂಗ್, ಸ್ಕೀಯಿಂಗ್ ಅಂತ. ಸೆಕೆಂಡ್ ಫೇಸಲ್ಲಿ ಓನ್ಲಿ ಫಾರ್ ವ್ಯೂಯಿಂಗ್, ಅಲ್ಲಿ ನಿಮಗೆ ಎಂಟೈರ್ ಕಾಶ್ಮೀರ್ ಕಾಣಿಸತ್ತಂತೆ. ನಮಗೆ ಫೇಸ್ 1 ತನಕ ಮಾತ್ರ ಅಲೌ ಮಾಡಿದ್ದಾರೆ, ಫೇಸ್ 2ಗೆ ಇವತ್ತು ಅಲೌ ಮಾಡ್ತಾ ಇಲ್ಲ. ನಮಗೆ ನಮ್ಮ ಹೋಟೆಲಿಂದನೇ ಟ್ಯಾಕ್ಸಿ ಸಿಕ್ಕಿತ್ತು. ಸೊ ಅವ್ರು ಡಿಮಾಂಡ್ ಮಾಡ್ತಾರೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ. ಅಟ್ಲೀಸ್ಟ್ 30% ತನಕ ಅಲ್ಲಿ ಬಾರ್ಗೇನ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ ಅವ್ರ ಹತ್ರ. ಸೊ ಅವರೇ ನಿಮ್ಮನ್ನು ಗೊಂಡೋಲಾ ರೈಡ್ ತನಕ ಕರ್ಕೊಂಡೋಗಿ ಡ್ರಾಪ್ ಮಾಡ್ತಾರೆ. ಈ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬರೀ ಸ್ನೋನೇ ತುಂಬಿದೆ ಫುಲ್. ಅವ್ರು ಹೇಳೋ ಪ್ರಕಾರ ನಾವು ನೋಡ್ತಾ ಇರೋದು ಈ ಸ್ನೋ ಬರೀ ಬಿಗ್ನಿಂಗ್ ಅಂತೆ. ಸೊ ಇಲ್ಲಿ 7 ಫೀಟ್ ತನಕ ಸ್ನೋ ಫಿಲ್ ಆಗುತ್ತೆ. ಆ ಸ್ನೋ ಮಧ್ಯೆ ರೋಡ್ ಮಾಡಿಕೊಂಡು ಇವ್ರು ಹೋಗ್ತಾರಂತೆ. ಮಹಾರಾಜಾ ಹರಿ ಸಿಂಗ್ ಕಾ ನಾಮ ಸುನಾ ಹೈ ನಾ? ಮಹಾರಾಜಾ ಹರಿ ಸಿಂಗ್ ಕಿಂಗ್ ಆಫ್ ದ ಕಾಶ್ಮೀರ್. ಉಸ್ಕಾ ಜೋ ಥಾನಾ ಸರ್ ಯೇಹಿ ಪ್ರಾಬ್ಲಮ್ ಸಾರಿ ಉಸ್ಕಿ ಪಹಲೇ ಇದರ ಆಯಾ ಥಾ ಲೋಗೋ ಕಾ ಉಸ್ಕಾ ಹೈ ನಾ ಯೇ ಸಿಸ್ಟಮ್ ಯೇ ಸಾರಾ ಉಸಿ ಕಾ ಹೈ ತೋ ಫಿರ್ ಉಸ್ಕೋ ಉಸ್ಕಿ ತೋ ಖುದ್ ಕೋ ಮರ್ ಗಯೇ ಕಬ್ಜ ಹೋನೆ ಕೇ ಬಾದ ಫಿರ್ ಉಸ್ಕೋ ಸಂಭಾಲ್ತಾ ಥಾ ಕರಣ್ ಸಿಂಗ್. ಕರಣ್ ಸಿಂಗ್ ಉಸ್ಕಾ ಬೇಟಾ ಥಾ, ಫಿರ್ ಉಸ್ಕಿ ಭೀ ಡೆತ್ ಹೋಗಿ ಪಿಛಲೇ ಸಾಲ. ಅಬ್ ಯೇ ಗೌರ್ಮೆಂಟ್ ಜೋ ಹೈ ನಾ ಉನ್ಹೋನೇ ಮತಲಬ್ ಜೋ ಉಸ್ಕಿ ಫ್ಯಾಮಿಲಿ ಹೈ ನಾ ಉನ್ಹೋನೇ ಆರ್ಮಿ ಕೋ ದಿಯಾ, ಮತಲಬ್ ಉಸ್ಕೋ ರೆಂಟ್ ಲೇತೆ ಹೈ ಲೀಸ್ ಪೆ ಲಿಯಾ ಹುವಾ ಹೈ ಜಮೀನ. और असल में जब गुलमर्ग में किसी की पर्सनल प्रॉपर्टी नहीं है, सिर्फ महाराजा हरि सिंह की है पर्सनल प्रॉपर्टी. नम ड्राइवर हेलो प्रकार आपको दोनों की सर्टिफिकेट है. लैंड बिलोंग्स टू महाराजा हरि सिंह. ट्रीज देन खत्म होता है लैंड ना, जो गुलमर्ग ಅಲ್ಲಿರೊ ಜನರಿಗೆ ಲೀಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿರೋ ಜನರ ಹತ್ರ ಯಾರ ಹತ್ರನೂ ಪರ್ಸನಲ್ ಪ್ರಾಪರ್ಟಿ ಅಂತ ಇಲ್ಲ ಅಂತೆ. ಪೌದೆ ಚಡಕ್ಕೆ ಅನುಷ್ಕಾ ಸಾಂಗ್ ಫಲ ಫೇಂಕಿ ಯೂಟ್ಯೂಬ್ ಪೇ ಚೆಕ್ ಸಾಂಗ್ ಸರ್ ಗುಲ್ಮರ್ಗ್ ಗಲ್ಫ್ ಕೋರ್ಸ್ ये गल्फ क्लब है, ये जो बिल्डिंग होती है गल्फ क्लब है. यहाँ पर इक्विपमेंट मिलता है गल्फ खेलने के लिए. अगर आप समर टाइम में आओगे ना तो यहाँ पर गल्फ आप खेल सकते हो. 400 रेंट है इसका गवर्नमेंट की तरफ से. हाँ जी, ये जो राइट साइड में दिख रहा है ना, ये फेस्टिवल एरिया है. तो लिखा है फेस्टिवल मतलब यहाँ मेला लगता है. जो भी बड़ा बड़ा दिन होता है ना, जैसे क्रिसमस है, जैसे 15 अगस्त, 26 जनवरी, ऐसे बड़े या कश्मीरी फेस्टिवल वो यहीं मनाया जाता है सर. और मिशन कश्मीर का यहाँ जब फूलों का सीजन होता है ना, 100 किस्म का फूल होता है इधर. इधर वो मिशन कश्मीर का शूटिंग हुआ है, वो वाला ऊपर वाला पार्टी उसमें शूटिंग हुआ है. बमरो बमरो शाम रंग बमरो आयो की समझ गया वो सर. ये लिखा भी ये गल्फ क्लब, ये है जाता गल्फ क्लब का रास्ता. और ये दिख रहे हैं ना, ये होटल है इंस्टीट्यूट, ये कोई होटल नहीं है. वो लिखा है आगे, बोर्ड भी पढ़ सकते हो, इंडियन इंस्टीट्यूट ऑफ स्कीइंग एंड माउंटेनियरिंग. यहाँ पर जैसे आप कॉलेज में हम एडमिशन करते हैं ना पढ़ाने के लिए, यहाँ पर एडमिशन होता है स्कीइंग सीखने के लिए. ये वाला ये बोर्ड पढ़ो, हाँ ये स्कीइंग का कॉलेज है सर इंस्टीट्यूट में. इसे 15 दिसंबर में फुल बुक होता है. हाँ सर, इसमें 25 दिन 25 डेज का भी होता है, 45 डेज का भी होता है. हाँ हाँ सर, ये चिल्ड्रंस पार्क है राइट साइड सर. आइए तो
आज बंद रहता है, इसमें लेक भी है लेकिन आज बंद रहता है क्योंकि आज कोई जाता नहीं है। समर टाइम में लोकल टूरिस्ट बहुत ज़्यादा आते हैं तो यहाँ जाते हैं। यहाँ से बूटा पथरी को जाते हैं सर, ये जो यहाँ से स्टार्ट होता है आर्मी एरिया पूरा, ये लिखा है ना वे टू बूटा पथरी, ये जाते हैं समर टाइम में, उधर जाएगा कभी मन नहीं करेगा वापस आने का, पूरा बॉर्डर एरिया। देखो सर स्की के होटल के सामने बस स्की वाले, ये सारा आर्मी एरिया है राइट साइड में, सारा आर्मी एरिया। हाई एल्टीट्यूड वारफेयर स्कूल जो है ना, ये आर्मी का ट्रेनिंग स्कूल है, कोई पढ़ाने का स्कूल नहीं है सर, ये आर्मी की ट्रेनिंग होती है स्कीइंग के लिए, स्कीइंग पे कैसे लड़ना है दुश्मन के साथ, वो ट्रेनिंग्स यहाँ होते हैं जो ब्रूटल ट्रेनिंग्स होते हैं। ನಾವು ಗೊಂಡಲ ರೈಡ್ ಎಂಟ್ರೆನ್ಸ್ ಅಲ್ಲೇ ನಮಗೆ ಬೇಕಾಗಿರೋ ಶೂಸ್ ಆ್ಯಂಡ್ ಗ್ಲೌಸ್ ತಗೊಂಡ್ವಿ, ಶೂಸಿಗೆ ರೆಂಟ್ ಹಾಕಿದ್ರು 150 ಅಷ್ಟು, ಗ್ಲೌಸ್ನ ನಾವು ಪರ್ಚೇಸ್ ಮಾಡ್ಕೊಂಡ್ವಿ। ನಮ್ಮ ಸ್ಲಾಟ್ ಇದ್ದಿದ್ದು ಫ್ರಮ್ 9 to 11, ಸೊ ನಾವು ಅರೌಂಡ್ 10 o'clock ರೀಚ್ ಆದ್ವಿ, ಇವಾಗಲೂ ಇಷ್ಟೊಂದು ರಶ್ ಇತ್ತು। ನಾವಿವಾಗ ಗೊಂಡೋಲಾ ರೈಡ್ಗೆ ಹೋಗ್ತಾ ಇದ್ದೀವಿ, ಫುಲ್ ಸ್ನೋ ಫುಲ್ ಕೋಲ್ಡು। ನಮಗೆ ಎಂಟ್ರೆನ್ಸಲ್ಲೇ ಒಬ್ಬರು ಗೈಡ್ ಸಿಕ್ಕಿದ್ರು, ಸೊ ಅವ್ರ ಮೂಲಕ ನಾವು ಕ್ಯೂನ ಬೇಗ ಪಾಸ್ ಮಾಡಿದ್ವಿ। ನಮ್ಮ ತುಷಾರ್ ಫುಲ್ ಕವರ್ ಆಗಿ ಹೋಗಿದ್ದಾನೆ। ಗೊಂಡೋಲಾ ರೈಡಿಗೆ ಹೋಗ್ಬೇಕಂದ್ರೆ 1 month ಮುಂಚೆನೆ ಬುಕಿಂಗ್ ಮಾಡ್ಕೊಬೇಕು, ಅದು ಆನ್ಲೈನಲ್ಲಿ ಮಾತ್ರ ಆಗೋದು। ಸೊ ಪರ್ ಪರ್ಸನ್ ಫೇಸ್ 1 ತನಕ 700 ಪ್ಲಸ್ ಇರುತ್ತೆ, ಆ್ಯಂಡ್ ಫೇಸ್ 2 ತನಕ ಆದರೆ 900 ಪ್ಲಸ್ ಇರುತ್ತೆ। ಇಲ್ಲಿಂದ ನಮ್ಮನ್ನು ಕೇಬಲ್ ಕಾರ್ ಕರ್ಕೊಂಡು ಹೋಗುತ್ತೆ। ಸೊ ಫೇಸ್ 1 ಬಂದು 8,530 feet ಹೈಟಲ್ಲಿರುತ್ತೆ, ಸೊ ಈ ಕೇಬಲ್ ಕಾರ್ ನಮ್ಮನ್ನು ಅಲ್ಲಿ ತನಕ ಹೋಗಿ ರೀಚ್ ಮಾಡಿಸುತ್ತೆ। ಸೊ ಫೇಸ್ 2ಗೆ ಹೋಗಬೇಕಾದ್ರೆ ಅದರಲ್ಲೇ ಕಂಟಿನ್ಯೂ ಮಾಡಬೇಕು। Ride is here. ಇಟ್ಸ್ ಸ್ಟಾರ್ಟಿಂಗಲ್ಲಿ ಹೋಗ್ಬೇಕಾದ್ರೆ ಸಖತ್ ಸ್ಪೀಡಲ್ಲಿ ಹೋಗುತ್ತೆ, ಆಮೇಲೆ ಸ್ಲೋ ಡೌನ್ ಆಗುತ್ತೆ। ಈ ರೈಡ್ ಮತ್ತು ಅಲ್ಲಿ ಕಾಣುವ ವ್ಯೂನ ಮಿಸ್ ಮಾಡ್ಕೊಳ್ಳೇಬಾರ್ದು, ಅಷ್ಟು ಚೆನ್ನಾಗಿರುತ್ತೆ ಇದು। ಪೂರೆ ಪೈನ್ ಟ್ರೀಸ್ ಹೈ ಇನ್ಕಾ ಜೊ ಬಂತ ಹೈ ನಾ ಹೌಸ್ ಬೋಟ್ ಬಂತ ಹೈ ಜೊ ವಿಂಡೋ ಹಮ್ ಯೂಸ್ ಕರ್ತೇ ಹೈ ಸರ್ ಕಿ ಯೇ ಟೇಡೆ ನಹೀ ಹೋ ಜಾತೆ ಇನ್ಮೇ ಕೀಡೆ ಭೀ ನಹೀ ಲಗ್ ಜಾತೆ ಜಬ್ ಯೇ ಛೋಟೇ ಹೋತೆ ಯೇ ಟ್ರೀಸ್ ಅಭಿ ಕ್ರಿಸ್ಮಸ್ ಆಯೇಗಾ ತೊ ಇನ್ಕೋ ನಿಕಾಲಾ ಜಾಯೇಗಾ ಫಿರ್ ಹೋಟ್ಲೋ ಮೇ ಸಜಾಯಾ ಜಾಯೇಗಾ ಜೊ ಕ್ರಿಸ್ಮಸ್ ಟ್ರೀ ಬನ್ ಜಾತಿ ಹೈ ಫಿರ್ ಯೇ ಸರ್ ಜಿ ಸರ್ ಕ್ಯೂಂಕಿ ಯೇ ವಹೀ ಪೇ ಉಗಾಯೇ ಜಾತೆ ಹೈ ಜಹಾಂ ಪೇ ಸರ್ದಿ ಹೋತಿ ಹೈ ಯೇ ಗರ್ಮಿ ಮೇ ನಹೀ ಉಗತೆ ಹೈ ಸರ್ ದೇಖೋ ಆಪ್ಕೆ ಬೆಂಗಳೂರ್ ಮೇ ಉಗಾಯೇ ನಹೀ ಜಾತೆ ಯಹಾಂ ಪಹಾಡಿಯೋ ಮೇ ಜ್ಯಾದಾ ಉಗತೆ ಹೈ ಸರ್ ಜಹಾಂ ಪೇ ಬರ್ಫ್ ಪಡ್ತಿ ಹೈ ಸರ್ದಿ ಹೋ ಮೈನಸ್ ಮೇ ಚಲಾ ಜಾತಾ ಹೋ ಸರ್ ग्रास भी होता है जैसे ही ठंड स्टार्ट होती है ये भाग जाते हैं सिटियों में सर। अच्छा जी सर।
इतना स्नो गिरेगा ये घर आपको नहीं दिखाई देगा, इनके ऊपर स्नो पड़ेगी, यहाँ पे गिरते 8-9 feet सर, और 9 feet जिस अभी आज स्नोफॉल दिखाई दे रहा है आपको मिलेगा, आप खुश किस्मत हो आपको मिलेगा 1 बजे के बाद सर स्नोफॉल आएगा जी सर, लिटिल बिट भी मिलेगा आपको, देखो वेदर चेंज हो रहा है ऊपर। जो पहले आते हैं वो सीखी आते हैं जिसने कभी की नहीं होगी, उसके साथ यहाँ पे टीचर रहता है बच्चों को सिखाते हैं, जिसने कभी नहीं जो भी बिगनर आता है उसको यहाँ पे सीखी का अनलिमिटेड टाइम जितने देर आप करोगे सर कोई फोर्स नहीं रहेगा आपको सीखी अपनी तरफ, जब आप थक जाओगे बोलोगे नहीं मुझे आप नहीं करने था वो निकालेंगे सर। दूसरा है स्लेज जिसमें वो मूवी शूट हुए चाहे कोई मुझे जंगल ही गए सर वही खींचते हैं, जो फोंडो होते हैं ना सर इधर गुजर बकर वाले वो स्लेज गाड़ी को खींचे जो आपको बाइक के पास ड्रॉप कर जो बाइक बाद में चलते हैं स्नो पे वहाँ पे आपको सेल्फ ड्राइव भी मिलती है चलाने को भी जिसमें वीडियो वगैरह, तीन एक्टिविटीज़ है इधर फर्स्ट फेज में। अब आप उधर पहुँचो फिर आप डिसाइड करना कौन सी एक्टिविटीज़ करोगे, डिपेंड सब ऑन यू सर, नो वन कैन फोर्स यू सर। ओके सर, जैसे आप ऊपर जाओगे ये फर आपको मिलेगा सर, अगर आप इसको आग लगाओगे ये सेकंडों में जल जाएगा, इसके ऊपर केमिकल आता है जिसमें कीड़ा नहीं लग जाता, ये जो गिर जाता है उसको हम उठा देते हैं, देखो सर ये गिर गए ये सूखे फटे हुए इसके ऊपर बर्फ आएगी ये भी गिरेंगे सर, यहाँ पे इनकी नर्सरी जहाँ पे पेड़ गिर जाते हैं वहाँ पे नया लगाया जाता है। ये गेट हुए पाकिस्तान का इस साइड इस राइट साइड में नजर डाल दो सर, देखो आप कितने अबो दे सी लेवल पे बादल आपके नीचे है। एशिया लार्जेस्ट केबल कॉर्पोरेशन, एशिया के पास इतना कोई हाईएस्ट केबल कॉर्प जो एशियन कंट्री आते हैं सर, सेकंड हाईएस्ट बोल नहीं नहीं फर्स्ट, रशिया के पास भी इतना नहीं है लॉन्गेस्ट केबल कॉर्पोरेशन सर, मगर ये जर्मन टेक्नोलॉजी है पूमा सर, जो भी इसमें फॉल्ट आता है जर्मनी से इंजीनियर्स आते हैं। ಅಲ್ಲಿ ಹೋಗಿ ರೀಚ್ ಆದಮೇಲೆ ಮಾಡಿದ ಫಸ್ಟ್ ಆ್ಯಕ್ಟಿವಿಟಿ ಅಂದರೆ ಸ್ಕೀಯಿಂಗ್, ಸ್ಕೀಯಿಂಗ್ಗೆ ನಮಗೆ ಅರೌಂಡ್ 1,500 per person ತಗೊಂಡ್ರು, ಸ್ಕೀಯಿಂಗ್ನ ನಾನು ಮತ್ತು ತುಷಾರ್ ಮಾಡಿದ್ವಿ, ಶೂಸ್ ತುಂಬ ಭಾರ ಇರುತ್ತೆ ಸೊ ಮಾಡಬೇಕಾದ್ರೆ ಸಖತ್ ಬ್ಯಾಲೆನ್ಸು ಬೇಕಾಗುತ್ತೆ ಅದಕ್ಕೆ, ಹಾಗೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಸ್ನೋವಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಫೋಟೋಸ್ ತಗೊಂಡು ಹೋದ್ವಿ. ನಾವು ಸ್ಕೀಯಿಂಗ್ ಮಾಡಿ ಫೋಟೋಶೂಟ್ಸ್ ಎಲ್ಲ ಮಾಡಿ ಹೋಗೋಷ್ಟರಲ್ಲಿ 2:00 ಆಗಿತ್ತು, ಸೊ ನಮ್ಗೆ ಹಸಿವಾಗಿತ್ತು ಅಂತ ಏನಾದರೂ ತಿನ್ನೋಣ ಅಂತ ಹೋದ್ವಿ. ಇಲ್ಲಿ 1 plate ಮೋಮೋಸ್ಗೆ 200 ಅಂದರು, ಹಾಗೆ 1 plate ಮ್ಯಾಗಿಗೆ 150 ಅಂದರು. ಇನ್ನು ತುಂಬ ಕಾಸ್ಟ್ಲಿ ಅನ್ನಿಸ್ತು, ಆದರೆ ಹೊಟ್ಟೆ ತುಂಬಿಸ್ಕೊಬೇಕು ಅಂತ 2 plate ಮೋಮೋಸ್ ತಗೊಂಡು ತಿಂದ್ವಿ. ಇದಾದ್ರ ನಂತರ ನಾವು ATV ಬೈಕ್ ರೈಡಿಗೆ ಹೋದ್ವಿ, ಇದಂತೂ ಸಖತ್ ಮಜಾ ಇತ್ತು. ಹೋಗ್ಬೇಕಾದ್ರೆ ಅವರೇ ರೈಡ್ ಮಾಡ್ತಾರೆ, ವಾಪಸ್ ಬರ್ತಾ ನಮಗೆ ರೈಡ್ ಮಾಡೋ ಅವಕಾಶ ಕೊಡ್ತಾರೆ. ATV ಅವರು ಒಂದು ಪಾಯಿಂಟಿಗೆ ಹೋಗಿ ನಿಲ್ಲಿಸ್ತಾರೆ, ಆ ಪಾಯಿಂಟಿಂದ ವ್ಯೂ ಮಾತ್ರ ಸಖತ್ತಾಗಿತ್ತು.
ನಾವು ಎ ಟಿ ವಿ ರೈಡ್ ಮುಗಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಆಟ ಆಡೋಣ ಅಂತ ಇಲ್ಲಿಂದ ಸ್ಲೈಡಿಂಗ್ ಮಾಡಿದ್ವಿ. ಇದಂತೂ ಸಖತ್ ಮಜಾ ಇತ್ತು. ಇದು ಫ್ರೆಶ್ ಸ್ನೋ. ಇದು ಸ್ಲೆಚ್ ರೈಡ್. ನಾವು ಇದ್ರಲ್ಲಿ ಹೋಗಿಲ್ಲ, ಯಾಕಂದ್ರೆ ಇವ್ರು ಹೋಗ್ಬೇಕಾದ್ರೆ ಫುಲ್ ಕೊಚ್ಚೆ ಇರೋ ದಾರಿಯಲ್ಲೇ ಕರ್ಕೊಂಡು ಹೋಗೋದು. ನಾವು ಗೊಂಡೋಲ ಮುಗಿಸ್ಕೊಂಡು ಕೆಳಗೆ ಬಂದಮೇಲೆ ಬಿಸಿ ಬಿಸಿ ಕಾವಾ ಕುಡಿದ್ವಿ. ಇದು ಕಾಶ್ಮೀರದು ಒಂದು ಸ್ಪೆಷಲ್ ಡ್ರಿಂಕ್. ಇದು ಚಿಲ್ಡ್ರನ್ಸ್ ಪಾರ್ಕ್. ಸಮ್ಮರ್ ಟೈಮಲ್ಲಿ ಯೂಶ್ವಲಿ ಇಲ್ಲಿ ಇದೆಲ್ಲ ಓಡತ್ತಂತೆ. ಇವಾಗ ವಿಂಟರ್ ಆಗಿರೋದ್ರಿಂದ ಏನು ನಡೆಯಲ್ಲ, ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಫುಲ್ ಚೆನ್ನಾಗಿದೆ ಸ್ನೋ, ಫುಲ್ ಫ್ರೆಶ್ ಸ್ನೋ. ಇದೆಲ್ಲ ಫರ್ ಟ್ರೀ ಅಂತೆ. ಇದು ಫ್ರೋಜನ್ ಲೇಕ್. ಫುಲ್ ಕೋಲ್ಡ್ ಇದೆ ಇಲ್ಲಿ, ನನ್ನ ಕೈಯೆಲ್ಲ ಫುಲ್ ರೆಡ್ ರೆಡ್ ಆಗೋಗಿದೆ. ಅಲ್ಲಲ್ಲಿ ಫ್ರೋಜನ್ ಆಗಿದೆ, ಕೆಲವು ಕಡೆ ನೀರು ಕಾಣಿಸ್ತಿದೆ. ಇದು ವ್ಯೂ ಪಾಯಿಂಟ್. ಇಲ್ಲಿಂದ ಎಲ್ಲ ಮೌಂಟೇನ್ಸ್ ಎಲ್ಲ ಕಾಣಿಸುತ್ತೆ. ಅಲ್ಲಿ ಗೊಂಡೋಲ ರೈಡ್ ಮಾಡ್ಕೊಂಡಿರೋದು ನಾವು. ಇಲ್ಲಿಗೆ ಪಾರ್ಟ್ 3 ಮುಗಿಸ್ತಾ ಇದ್ದೀನಿ, ಮುಂದೆ ಪಾರ್ಟ್ 4 ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.